ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ನರ್ಸಿಂಗ್ ವಿದ್ಯಾರ್ಥಿಗಳೇ, ನರ್ಸಿಂಗ್ ಗುರುಗಳೇ, ನಿಮಗೆಲ್ಲರಿಗೂ ನರ್ಸಿಂಗ್ ವ್ಯೂಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರಫೀಕ್ ಸೌದಾಗರ್. ಗೆಳೆಯರೇ, ಇವತ್ತಿನ ವಿಚಾರ ಏನು ಅಂತಂದರೆ, ನ್ಯಾಷನಲ್ ಫ್ಲೋರೆನ್ಸ್ ನೈಟಿಂಗೇಲ್ ಅವಾರ್ಡ್ 2024 ಟು 15 ಅವಾರ್ಡೀಸ್. 15 ಅವಾರ್ಡೀಸ್ಗಳಿಗೆ ಈ ಒಂದು ನ್ಯಾಷನಲ್ ಫ್ಲೋರೆನ್ಸ್ ನೈಟಿಂಗೇಲ್ ಅವಾರ್ಡ್ 2024 ಗಿಟ್ಟಿದೆ ಸ್ನೇಹಿತರೆ. ಸೊ ಅದರ ವಿವರದೊಂದಿಗೆ ನಿಮ್ಮೊಂದಿಗೆ ನಾನು ಈ ಒಂದು ಹೊಸ ವಿಡಿಯೋನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋಗಳ ಉದ್ದೇಶ ಏನು ಅಂತಂದರೆ, ನಮ್ಮ ನರ್ಸಿಂಗ್ ಫೆಟರ್ನಿಟಿ ಅವರು ಕೂಡ ಈ ಒಂದು ಅವಾರ್ಡ್ ಗಿಟ್ಟಿಸಿಕೊಳ್ಳಬೇಕು, ಈ ಒಂದು ಪ್ರೇರಣೆದಾಯಕವಾದಂತಹ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ತಪ್ಪದೆ ಕಂಪ್ಲೀಟಾಗಿ ಈ ಒಂದು ವಿಡಿಯೋ ನೋಡಿ ಸ್ನೇಹಿತರೆ. ನೀವು ಕೂಡ ಈ ಒಂದು ನಿಟ್ಟಿನಲ್ಲಿ ಅವಾರ್ಡ್ ಗಿಟ್ಟಿಸಿಕೊಳ್ಳುವ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನ ಮಾಡಿ. ಯಾಕಂತಂದರೆ ಎಷ್ಟೋ ಜನರನ್ನು ನಾನು ನೋಡಿದ್ದೀನಿ, ಪ್ರೈವೇಟ್ ಸೆಕ್ಟರ್ ಆಗಲಿ ಅಥವಾ ಗೌರ್ಮೆಂಟ್ ಸೆಕ್ಟರ್ ಆಗಲಿ, ಆ್ಯಸ್ ಎ ನರ್ಸ್ ನಾವು ದುಡಿತಾ ಬರ್ತಾ ಇದ್ದೀವಿ ಸ್ನೇಹಿತರೆ. ನಮ್ಮ ದುಡಿಯುವಂಥ ಪ್ರತಿಫಲ ಎಲ್ಲಿ ಸಿಗಲಿ ಬಿಡಲಿ, ವಿ ಆರ್ ಅ ಬ್ಲೆಸ್ಡ್ ಫ್ರೆಟರ್ನಿಟಿ ಅನ್ನಬಹುದು. ಏಕೆ ಅಂತಂದರೆ, ನಾವು ಡೈರೆಕ್ಟ್ ಅಟ್ಯಾಚ್ ಟು ದ ಪೇಷಂಟ್. ಹಾಸ್ಪಿಟಲ್ನ ಬ್ಯಾಕ್ ಬೋನ್ ಆಗಿ ಕೆಲಸ ಮಾಡುವವರು ಯಾರು ಅಂತಂದರೆ ನರ್ಸಸ್ಗಳು ಸ್ನೇಹಿತರೆ. ಡಾಕ್ಟ್ರ್ ಬಂದು ಪ್ರಿಸ್ಕ್ರೈಬ್ ಮಾಡಿ ಹೋಗಬಹುದು, ಅಥವಾ ಅವರ ಚೇಂಬರಲ್ಲಿ ಹೋಗಿ ಕುಳಿತುಕೊಳ್ಳಬಹುದು, ಅಥವಾ ಡಿ ಗ್ರೂಪ್ ಸ್ಟಾಫ್ ಆಗಲಿ, ಅಥವಾ ಸ್ವೀಪರ್ಸ್ ಆಗಲಿ, ಅಥವಾ ಆಫೀಸ್ ಸ್ಟಾಫ್ ಆಗಲಿ, ಅವರು ಅವರವರ ಕೆಲಸಗಳನ್ನು ಮಾಡಿಕೊಂಡು ಹೋಗಬಹುದು. 24/7 ಯಾರು ಈ ಒಂದು ಪೇಷಂಟ್ಗಳ ಜೊತೆ ಅಟ್ಯಾಚ್ ಆಗ್ತಾರೆ, ಅವರಿಗೆ ಊಟೋಪಚಾರ ಹಿಡ್ಕೊಂಡು ಮೆಡಿಸನ್ ಕೊಡುವುದು, ಅಥವಾ ಮತ್ತು ಮೆಡಿಕಲ್ ಟ್ರೀಟ್ಮೆಂಟ್ನಲ್ಲಿ ಸದಾಕಾಲ ಪಾರ್ಟಿಸಿಪೇಟ್ ಆಗೋದು, ಅಟ್ಯಾಚ್ ಟು ದ ಪೇಷಂಟ್ ಅಂತಂದರೆ ಅವರು ಮತ್ತು ಯಾರೂ ಇಲ್ಲ, ನಾವೇ ಸ್ನೇಹಿತರೆ ನರ್ಸಸ್ಗಳು. ದೊಡ್ಡವರಾಗಲಿ ಚಿಕ್ಕವರಾಗಲಿ ಯಾರೇ ಆಗಲಿ, ನಾವು ನರ್ಸಸ್ಗಳು ಸ್ನೇಹಿತರೆ. ಸೊ ಅವರಿಗೆ ನ್ಯಾಷನಲ್ ಫ್ಲೋರೆನ್ಸ್ ನೈಟಿಂಗೇಲ್ ಅವಾರ್ಡ್ಸ್ ಬರಬೇಕು, ಕಷ್ಟ ರಿಫ್ಲೆಕ್ಟ್ ಆಗಬೇಕು ಅಂತಂದರೆ ಇದು ಒಂದು ಒಳ್ಳೆಯ ಅವಕಾಶ ಸ್ನೇಹಿತರೆ. ಎವ್ರಿ ಇಯರ್ ಗೌರ್ಮೆಂಟ್ ಆಫ್ ಇಂಡಿಯಾ ವತಿಯಿಂದ ಈ ಒಂದು ನ್ಯಾಷನಲ್ ಫ್ಲೋರೆನ್ಸ್ ನೈಟಿಂಗೇಲ್ ಅವಾರ್ಡನ್ನು ಕೊಡಲಾಗುತ್ತೆ ಸ್ನೇಹಿತರೆ. ಸೊ 2024 ಫಲಾನುಭವಿಗಳು ಯಾರು ಎನ್ನುವುದನ್ನು ಈ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ ಸ್ನೇಹಿತರೆ. ಸೊ ಯಾರಾದರೂ ಹೊಸದಾಗಿ ಈ ಒಂದು ನರ್ಸಿಂಗ್ ವ್ಯೂಸ್ ಕನ್ನಡ ಯೂಟ್ಯೂಬ್ ಚಾನಲಲ್ಲಿ ಬಂದಿದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ನಾನು ಕೂಡ ನೆಕ್ಸ್ಟ್ ಟೈಮ್ ಈ ಅವಾರ್ಡನ್ನು ಪಡೀಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತಂದರೆ ಎಸ್ ಅಂತ ಹೇಳಿಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಸ್ನೇಹಿತರೆ. ವೆಲ್ಕಮ್ ಟು ಫ್ಲೋರೆನ್ಸ್ ನೈಟಿಂಗೇಲ್, ದ ನ್ಯಾಷನಲ್ ಫ್ಲೋರೆನ್ಸ್ ನೈಟಿಂಗೇಲ್ ಅವಾರ್ಡ್, ನರ್ಸಸ್ ಅವಾರ್ಡ್ 2024. ನ್ಯಾಷನಲ್ ಫ್ಲೋರೆನ್ಸ್ ನೈಟಿಂಗೇಲ್ ಅವಾರ್ಡ್ 2024 ಡಾಕ್ಟರ್ ನಾಗರಾಜಯ್ಯ, ರಿಟೈರ್ಡ್ ಅಡಿಷನಲ್ ಪ್ರೊಫೆಸರ್, ಡಿಪಾರ್ಟ್ಮೆಂಟ್ ಆಫ್ ನರ್ಸಿಂಗ್, ನಿಮ್ಹ್ಯಾನ್ಸ್, ಬೆಂಗಳೂರು, ಕರ್ನಾಟಕ. ಇವರು ನಮ್ಮವರೇ ಆಗಿದ್ದಂಥ, ನಮ್ಮ ಕರ್ನಾಟಕ ರಾಜ್ಯದವರೇ ಆಗಿರುವಂಥವರು ಡಾಕ್ಟರ್ ನಾಗರಾಜಯ್ಯ, ರಿಟೈರ್ಡ್ ಅಡಿಷನಲ್ ಪ್ರೊಫೆಸರ್, ಡಿಪಾರ್ಟ್ಮೆಂಟ್ ಆಫ್ ನರ್ಸಿಂಗ್, ನಿಮ್ಹ್ಯಾನ್ಸ್, ಬೆಂಗಳೂರು, ಕರ್ನಾಟಕ. ಬಹುಶಃ ಕೆಲವೊಬ್ಬರು ಇವರ ಟೀಚರಾಗಿ, ಅಂದರೆ ಇವರು ಟೀಚರಾಗಿ ಟೀಚ್ ಮಾಡಿರಬಹುದು ಸ್ನೇಹಿತರೆ. ಯಾರು ನೋಡ್ತಾ ಇದ್ದೀರಾ ಈ ಒಂದು ವಿಡಿಯೋ, ಹೌದು ಅಂದರೆ ದಯವಿಟ್ಟು ಎಸ್, ಡಾಕ್ಟರ್ ನಾಗರಾಜಯ್ಯ ನಮ್ಮ ಟೀಚರಾಗಿ ಕೆಲಸ ಮಾಡಿದರು, ಅವರು ನಮಗೆ ಕಲಿಸಿಕೊಟ್ಟವರು ಎನ್ನುವಂಥ ಒಂದು ಕಾಮೆಂಟ್ ಮಾಡಿ ಸ್ನೇಹಿತರೆ. ಸೊ ನೆಕ್ಸ್ಟ್ ಬಂದು ನ್ಯಾಷನಲ್ ಫ್ಲೋರೆನ್ಸ್ ನೈಟಿಂಗೇಲ್ ಅವಾರ್ಡ್ 2024 ಮಿಸ್ಟರ್ ರಾಧೆ ಲಾಲ್ ಶರ್ಮಾ, ಸೀನಿಯರ್ ನರ್ಸಿಂಗ್ ಆಫೀಸರ್, ಸವಾಯಿ ಮಾನ್ಸಿಂಗ್ ಹಾಸ್ಪಿಟಲ್, ಟ್ರಾಮಾ ಸೆಂಟರ್, ಟಾಂಕ್ ರೋಡ್, ಜೈಪುರ್, ರಾಜಸ್ಥಾನ್. ಇವರು ರಾಜಸ್ಥಾನದವರು ಸ್ನೇಹಿತರೆ. ಮಿಸ್ಟರ್ ರಾಧೇಲಾಲ್ ಶರ್ಮಾ ಸೀನಿಯರ್ ನರ್ಸಿಂಗ್ ಆಫೀಸರ್ ಆಗಿದ್ದಾರೆ, ಟಾಂಕ್ ರೋಡ್, ಜೈಪುರ್, ರಾಜಸ್ಥಾನದಲ್ಲಿ ಸ್ನೇಹಿತರೆ. ತದನಂತರ ಬರುವರು ನ್ಯಾಷನಲ್ ಫ್ಲೋರೆನ್ಸ್ ನೈಟಿಂಗೇಲ್ ಅವಾರ್ಡ್ 2024 ಮಿಸ್ ಸಂಜುಕ್ತಾ ಸೇಥಿ, ನರ್ಸಿಂಗ್ ಆಫೀಸರ್, OT ಇನ್ಚಾರ್ಜ್ ಸಿಸ್ಟರ್, ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ ಹಾಸ್ಪಿಟಲ್, ಮಲ್ಕಾನ್ಗಿರಿ, ಒಡಿಶಾ. ಆಮೇಲೆ ನೆಕ್ಸ್ಟ್ ಬರೋರು ಯಾರು ನೋಡೋಣ. ನ್ಯಾಷನಲ್ ಫ್ಲೋರೆನ್ಸ್ ನೈಟಿಂಗೇಲ್ ಅವಾರ್ಡ್ 2024 ಮಿಸ್ H ಮನ್ಕಿಮಿ, ವಾರ್ಡ್ ಸೂಪ್ರಿಡೆಂಟ್, ಸೀನಿಯರ್ ನರ್ಸಿಂಗ್ ಆಫೀಸರ್, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್, ಶೆರ್ಶಿಪ್, ಮಿಜೋರಾಂ. ನಾರ್ತ್ ಈಸ್ಟಿಂದ ಬಂದಿದ್ದಾರೆ ಸ್ನೇಹಿತರೆ. ಆಮೇಲೆ ನೆಕ್ಸ್ಟ್ ನೋಡೋಣ ಯಾರಿದ್ದಾರೆ ಅಂತ ಹೇಳಿಬಿಟ್ಟು. ನ್ಯಾಷನಲ್ ಫ್ಲೋರೆನ್ಸ್ ನೈಟಿಂಗೇಲ್ ಅವಾರ್ಡ್ 2024 ಮಿಸ್ ಆಶಾ
ಓಂ ವಾಮನ್ ರಾವ್ ಭವಾನಿ ಪಬ್ಲಿಕ್ ಹೆಲ್ತ್ ನರ್ಸ್ PHN ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಆ್ಯಂಡ್ ಹಾಸ್ಪಿಟಲ್ ಚಂದ್ರಪುರ್ ಛೋಟಾ ಬಜಾರ್ ಮಹಾರಾಷ್ಟ್ರ. ಚಂದ್ರಪುರದಿಂದ ಬರ್ತಾರೆ ಸ್ನೇಹಿತರೆ ಇವರು, ಮಹಾರಾಷ್ಟ್ರ ಸ್ಟೇಟು. ಆಮೇಲೆ ನೆಕ್ಸ್ಟ್ ಬಂದು ನ್ಯಾಷನಲ್ ಫ್ಲೋರೆನ್ಸ್ ನೈಟಿಂಗೇಲ್ ಅವಾರ್ಡ್ 2024 ಡಾಕ್ಟರ್ ತಬಸ್ಸುಮ್ ಇರ್ಷಾದ್ ಹಂದು, ಸ್ಟಾಫ್ ನರ್ಸ್ ಶೇರ್ ಎ ಕಾಶ್ಮೀರ್ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ SKIMS ಸೌರಾ ಶ್ರೀನಗರ್ ಜಮ್ಮು ಆ್ಯಂಡ್ ಕಾಶ್ಮೀರ್. ಈ ಒಂದು ಕಾಶ್ಮೀರ್ ಯೂನಿಯನ್ ಟೆರಿಟರಿಯಿಂದ ಬರ್ತಾರೆ ಸ್ನೇಹಿತರೆ ಇವರು. ನೆಕ್ಸ್ಟ್ ಬಂದು ನ್ಯಾಷನಲ್ ಫ್ಲೋರೆನ್ಸ್ ನೈಟಿಂಗೇಲ್ ಅವಾರ್ಡ್ 2024 ಮಿಸ್ ಶಂಷಾದ್ ಬೇಗಂ ಎ ನರ್ಸಿಂಗ್ ಆಫೀಸರ್ ಇಂದಿರಾ ಗಾಂಧಿ ಹಾಸ್ಪಿಟಲ್ ಕವರಟ್ಟಿ ಲಕ್ಷದ್ವೀಪ್. ಲಕ್ಷದ್ವೀಪಿಂದ ಇವರು ಬರ್ತಾರೆ, ಯೂನಿಯನ್ ಟೆರಿಟರಿ ಆದಂತಹ ಲಕ್ಷದ್ವೀಪ್ ಅಥವಾ ಕೇರಳ ರಾಜ್ಯಕ್ಕೆ ಸಂಬಂಧಿಸಿದ್ದು. ಆಮೇಲೆ ನ್ಯಾಷನಲ್ ಫ್ಲೋರೆನ್ಸ್ ನೈಟಿಂಗೇಲ್ ಅವಾರ್ಡ್ 2024 ಮಿಸ್ ಪ್ರೇಮ್ ರೋಸ್ ಸೂರಿ ಅಸಿಸ್ಟೆಂಟ್ ನರ್ಸಿಂಗ್ ಸೂಪರಿಂಟೆಂಡೆಂಟ್ ANS ಸಫ್ದರ್ಜಂಗ್ ಆ್ಯಂಡ್ VMMC ಹಾಸ್ಪಿಟಲ್ ಅನ್ಸಾರಿ ನಗರ್ ನ್ಯೂ ಡೆಲ್ಲಿಯಿಂದ ಬರ್ತಾರೆ ಇವರು. ಆಮೇಲೆ ನೆಕ್ಸ್ಟ್ ನೋಡೋಣ ಯಾರಿದ್ದಾರೆ. ನ್ಯಾಷನಲ್ ಫ್ಲೋರೆನ್ಸ್ ನೈಟಿಂಗೇಲ್ ಅವಾರ್ಡ್ 2024 ಮೇಜರ್ ಜನರಲ್ ಇಗ್ನಾಟಿಯಸ್ ಡೆಲಾಸ್ ಫ್ಲೋರಾ ಅಡಿಷನಲ್ DGMNS IHQ of Ministry of Defense Army Aegis Branch Defense Offices Complex KG Marg New Delhi ಮೇಜರ್ ಜನರಲ್ ಇಗ್ನಾಟಿಯಸ್ ಡೆಲೋಸ್ ಫ್ಲೋರಾ ರವರು ಮಿಲಿಟರಿ ಸರ್ವೀಸಲ್ಲಿದ್ದಾರೆ ಸ್ನೇಹಿತರೆ. ತದನಂತರ ಬರುವರು ಯಾರು ನೋಡೋಣ. ನ್ಯಾಷನಲ್ ಫ್ಲೋರೆನ್ಸ್ ನೈಟಿಂಗೇಲ್ ಅವಾರ್ಡ್ 2024 MS ಬ್ರಹ್ಮಚಾರಿ ಮಯಂ ಅಮುಸ್ನನಾ ದೇವಿ ಲೇಡಿ ಹೆಲ್ತ್ ವಿಸಿಟರ್ LHV ಆಗಿ ಕೆಲಸ ಮಾಡಿರೋರು, ಫೀಮೇಲ್ ಹೆಲ್ತ್ ಸೂಪರ್ವೈಸರ್ ಹೆಲ್ತ್ ಆ್ಯಂಡ್ ವೆಲ್ನೆಸ್ ಸೆಂಟರ್ ಇಂಫಾಲ್ ಈಸ್ಟ್ ಮಣಿಪುರ್. ಇವರು ಕೂಡ ನಾರ್ತ್ ಈಸ್ಟಿಂದ ಬರ್ತಾರೆ ಸ್ನೇಹಿತರೆ. ತದನಂತರ ನೆಕ್ಸ್ಟ್ ನೋಡೋಣ. ನ್ಯಾಷನಲ್ ಫ್ಲೋರೆನ್ಸ್ ನೈಟಿಂಗೇಲ್ ಅವಾರ್ಡ್ 2024 ಮಿಸ್ ಅನಿಂದಿತ ಪ್ರಮಾಣಿಕ್ ಆಕ್ಸಿಲರಿ ನರ್ಸ್ ಮಿಡ್ವೈಫ್ ಅಂದರೆ ANM ರವರು, ಫೀಮೇಲ್ ಹೆಲ್ತ್ ಅಸಿಸ್ಟೆಂಟ್ ಜನಾರ್ದನ್ಪುರ್ ಹೆಲ್ತ್ ಆ್ಯಂಡ್ ವೆಲ್ನೆಸ್ ಸೆಂಟರ್ ಅಂಡರ್ ಚಂಗ್ವಾಲ್ ಬ್ಲಾಕ್ PHC ಪಶ್ಚಿಮ್ ಮಿದ್ನಾಪುರ್ ವೆಸ್ಟ್ ಬೆಂಗಾಲ್. ಇವರು ಪಶ್ಚಿಮ ಬಂಗಾಳದಿಂದ ಬರ್ತಾರೆ ಸ್ನೇಹಿತರೆ. ನೆಕ್ಸ್ಟ್ ಯಾರಿದ್ದಾರೆ ನೋಡೋಣ. ನ್ಯಾಷನಲ್ ಫ್ಲೋರೆನ್ಸ್ ನೈಟಿಂಗೇಲ್ ಅವಾರ್ಡ್ 2024 ಮಿಸ್ ಜನೂಕಾ ಪಾಂಡೆ ಆಕ್ಸಿಲರಿ ನರ್ಸ್ ಮಿಡ್ವೈಫ್ ANM ದಮ್ಥಂಗ್ ಹೆಲ್ತ್ ಆ್ಯಂಡ್ ವೆಲ್ನೆಸ್ ಸೆಂಟರ್ ನಿಮ್ಚಿ ಡಿಸ್ಟ್ರಿಕ್ಟ್ ಸಿಕ್ಕಿಂ. ಇವರು ಸಿಕ್ಕಿಂ ರಾಜ್ಯದಿಂದ ಬರ್ತಾರೆ ಸ್ನೇಹಿತರೆ, ನಾರ್ತ್ ಈಸ್ಟ್ ಪ್ರದೇಶದಿಂದ. ಆಮೇಲೆ 14ನೇದು ನೋಡೋಣ. ನ್ಯಾಷನಲ್ ಫ್ಲೋರೆನ್ಸ್ ನೈಟಿಂಗೇಲ್ ಅವಾರ್ಡ್ 2024 ವಿಜಯಕುಮಾರಿ ವಿ ANM ಆಕ್ಸಿಲರಿ ನರ್ಸ್ ಮಿಡ್ವೈಫ್ ಪ್ರೈಮರಿ ಹೆಲ್ತ್ ಸೆಂಟರ್ ತವಲ್ಕುಪ್ಪಂ ಪುಡ್ಡುಚೇರಿ. ಇವರು ಯೂನಿಯನ್ ಟೆರಿಟರಿಯಿಂದ ಬರ್ತಾರೆ ಸ್ನೇಹಿತರೆ. ನೆಕ್ಸ್ಟ್ 15ನೇದಾಗಿ ನೋಡೋಣ ಯಾರಿದ್ದಾರೆ. ನ್ಯಾಷನಲ್ ಫ್ಲೋರೆನ್ಸ್ ನೈಟಿಂಗೇಲ್ ಅವಾರ್ಡ್ 2024 ಮಿಸ್ ಈಕೆನ್ ಲೋಲೆನ್ ಆಕ್ಸಿಲರಿ ನರ್ಸ್ ಮಿಡ್ವೈಫ್ ANM ನರ್ಸಿಂಗ್ ಆಫೀಸರ್ ಇನ್ಚಾರ್ಜ್ ಅಸಿಸ್ಟೆಂಟ್ ಮ್ಯಾಟ್ರಾನ್ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಸೆಪ್ಪ ಅರುಣಾಚಲ್ ಪ್ರದೇಶದಿಂದ ಬರ್ತಾರೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಬಂದು ನ್ಯಾಷನಲ್ ಫ್ಲೋರೆನ್ಸ್ ನೈಟಿಂಗೇಲ್ ಅವಾರ್ಡ್ 2024 ಶೀಲಾ ಮೊಂಡೋಲ್ ಮಿಸ್ ಆಕ್ಸಿಲರಿ ನರ್ಸ್ ಮಿಡ್ವೈಫ್ ANM ಪ್ರೈಮರಿ ಹೆಲ್ತ್ ಸೆಂಟರ್ PHC ಗರ್ಚರ್ಮಾ ಸೌತ್ ಅಂಡಮಾನ್ ಆ್ಯಂಡ್ ನಿಕೋಬಾರ್ ಐಲ್ಯಾಂಡ್ಸಿಂದ ಬರ್ತಾರೆ ಇವರು. ಸೊ ಸುಮಾರು 16 ಜನ ಈ ಒಂದು ನ್ಯಾಷನಲ್ ಫ್ಲೋರೆನ್ಸ್ ನೈಟಿಂಗೇಲ್ ಅವಾರ್ಡನ್ನು 2024ರಲ್ಲಿ ಗಿಟ್ಟಿಸಿಕೊಂಡಿದ್ದಾರೆ ಸ್ನೇಹಿತರೆ. ಅದರಲ್ಲಿ ನೀವು ಕೂಡ ಒಬ್ಬರು ಆಗಬಹುದು ಈ ಒಂದು ಅವಾರ್ಡ್ಗೋಸ್ಕರ ಸ್ನೇಹಿತರೆ. ಈ ಒಂದು ವಿಡಿಯೋ ನಾವು ಉದ್ದೇಶ ಏನು ಅಂತಂದರೆ, ಈ ನಮ್ಮ ಕರ್ನಾಟಕ ರಾಜ್ಯದ ಒಬ್ಬರು ಆಲ್ರೆಡಿ ನಿಮ್ಹ್ಯಾಮ್ಸಿಂದ ಪ್ರೊಫೆಸರ್ ಅವರು ಬಂದಿದ್ದಾರೆ, ಅವರ ಹೆಸರು ಮುಂಚೂಣಿಯಲ್ಲಿದೆ ಸ್ನೇಹಿತರೆ. ಅದೇ ರೀತಿ ನಮ್ಮ ಹೆಸರುಗಳು ಕೂಡ ಮುಂಚೂಣಿಯಲ್ಲಿ ಬರಬೇಕು ಎನ್ನುವಂಥ ಒಂದು ಇಚ್ಛೆ ಇದೆ ಸ್ನೇಹಿತರೆ. ಸೊ ದಯವಿಟ್ಟು ನಮ್ಮ ಒಂದು ವರ್ಕ್ ಪ್ರೊಫೆಷನ್ನಲ್ಲಿ ನಾವು ಪ್ರಾಪರಾಗಿ ಕೆಲಸ ಮಾಡಿಕೊಂಡು ಈ ಒಂದು ನ್ಯಾಷನಲ್ ಫ್ಲೋರೆನ್ಸ್ ನೈಟಿಂಗೇಲ್ ಅವಾರ್ಡನ್ನು ಗಿಟ್ಟಿಸಿಕೊಳ್ಳಬಹುದು ಸ್ನೇಹಿತರೆ. ಸೊ ಆಲ್ ದ ಬೆಸ್ಟ್ ಫಾರ್ ಯುವರ್ ಅಪ್ಕಮಿಂಗ್ ಅವಾರ್ಡ್ 2025 ಅಂದರೆ 2025ರಲ್ಲಿ ಬರುವಂಥ ಅವಾರ್ಡಲ್ಲಿ ದಯವಿಟ್ಟು ಅಪ್ಲೈ ಮಾಡಿ ಸ್ನೇಹಿತರೆ. ಥ್ಯಾಂಕ್ ಯು ಫಾರ್ ವಾಚಿಂಗ್ ನರ್ಸಿಂಗ್ ವ್ಯೂಸ್ ಕನ್ನಡ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ರಫೀಕ್ ಸೌದಾಗರ್.